ವಜ್ರದ ಹತ್ತಿರದ ಸಂಬಂಧಿ ಯಾರು? ಸರಿಯಾದ ಉತ್ತರ, ಇದ್ದಿಲು. ವಜ್ರವು ಒಂದು ಪಾರದರ್ಶಕ ಹರಳು. ಇದರಲ್ಲಿ ಇಂಗಾಲದ ಪರಮಾಣು ಒಂದು ವಿಶೇಷ ರೀತಿಯಲ್ಲಿ ಸಂಯೋಜಿಸಲ್ಪಟ್ಟಿದೆ. ವಜ್ರದ ಉತ್ಪತ್ತಿಯನ್ನ ಹುಡುಕುತ್ತಾ ಹೋದರೆ ಭೂಮಿಯ ಹುಟ್ಟಿನ ದಿನದವರೆಗೂ ಹೋಗಬೇಕಾಗುತ್ತದೆ. ಸೂರ್ಯನಿಂದ ತುಂಡಾಗಿ ದೂರ ಸರಿದು ಕೆಲ ಕಾಲ ಉರಿದು ಮತ್ತೆ ತಂಪಾಗಿ ಧೂಳಿನ ಕಣಗಳೆಲ್ಲ ದ್ರವವಾಗಿ ಮತ್ತೆ ಗಣರೂಪ ತಾಳಿ ಚೆಂಡಾಗಿ ಭೂ ಆಕಾರ ಪಡೆಯುವ ಸಮಯದಲ್ಲಿ ವಜ್ರಗಳ ಬೀಜಾಂಕುರವಾಯಿತು. ಅಲ್ಲಿಂದ ಮುಂದೆ ಲಕ್ಷಾಂತರ ವರ್ಷಗಳವರೆಗೆ ವಜ್ರ ರಚನೆಯಾಗುತ್ತದೆ. ಮತ್ತೆ ಉಲ್ಕೆಗಳು ಭೂಮಿಗೆ ಅಪ್ಪಳಿಸಿದ ಸ್ಥಳದಲ್ಲಿ ಅತಿ ಹೆಚ್ಚಿನ ಒತ್ತಡ ಉಷ್ಣತೆ ಉಂಟಾಗಿ ವಜ್ರಗಳ ಹರಳುಗಳು ಉಂಟಾಗುತ್ತವೆ. ಉಲ್ಕೆಗಳಿಂದ ಉಂಟಾದ ವಜ್ರಗಳು ಗಾತ್ರದಲ್ಲಿ ತೀರಾ ಚಿಕ್ಕದಾಗಿ ಇರುತ್ತವೆ. ವಿಶ್ವದಲ್ಲಿಯೇ ಮೊದಲಿಗೆ ದಕ್ಷಿಣ ಭಾರತದಲ್ಲಿ ವಜ್ರದ ನಿಕ್ಷೇಪಗಳು 9ನೇ ಶತಮಾನದಲ್ಲಿ ಪತ್ತೆಯಾದವು. ಅಲ್ಲಿಂದ 18ನೇ ಶತಮಾನದ ಮಧ್ಯಭಾಗದವರೆಗೆ ಏಕೈಕ ವಜ್ರದ ಉತ್ಪಾದನಾ ರಾಷ್ಟ್ರವಾಗಿತ್ತು. ನಂತರ ಬ್ರೆಜಿಲ್ನಲ್ಲಿ ಉತ್ಪಾದನೆ ಪ್ರಾರಂಭವಾಯಿತು. 1870ರ ದಶಕದಲ್ಲಿ ದಕ್ಷಿಣ ಆಫ್ರಿಕಾದಲ್ಲಿ ದೊಡ್ಡ ಪ್ರಮಾಣದ ವಜ್ರದ ಅದಿರು ಪತ್ತೆಯಾದ ಮೇಲೆ ವಜ್ರೋದ್ಯಮ ಬೃಹತ್ ಪ್ರಮಾಣದಲ್ಲಿ ಬೆಳೆಯಿತು. ಇಂದು ಕೆನಡಾ, ಜಿಂಬಾಬ್ವೆ, ಅಂಗೋಲಾ ಮತ್ತು ರಷ್ಯಾಗಳಲ್ಲಿಯೂ ಸಹ ವಜ್ರದ ಗಣಿಗಳಿವೆ. ವಜ್ರ ಇಂಗಾಲದ ಒಂದು ರೂಪ. ಇದ್ದಿಲು ಕೂಡ ಇಂಗಾಲದ ಇನ್ನೊಂದು ರೂಪವಾದ್ದರಿಂದ ಬಣ್ಣ, ಆಕಾರ, ಶ್ರೇಷ್ಠತೆಗಳಲ್ಲಿ ಎರಡಕ್ಕೂ ಅಜಗಜಾಂತರ ವ್ಯತ್ಯಾಸಗಳಿದ್ದರೂ ವಜ್ರ ಮತ್ತು ಇದ್ದಿಲು ಇಂಗಾಲದ ಗುಂಪಿಗೆ ಸೇರುತ್ತವೆ. ಈ ವಿಡಿಯೋ ಇಷ್ಟ ಆದಲ್ಲಿ ಒಂದು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ.